ಸಿದ್ಧಗಂಗಾ ಶ್ರೀಗಳ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗಿದ್ದು ಅವರ ಉಸಿರಾಟದ ಸಮಸ್ಯೆಯಲ್ಲಿ ಜೊತೆಗೆ ರಕ್ತದೊತ್ತಡದಲ್ಲೂ ಕೂಡ ಸ್ವಲ್ಪ ಏರುಪೇರಾಗಿದೆ. ಈ ಹಿನ್ನೆಲೆಯಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ. ಮಠದಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸಿದ್ದಾರೆ ಅವರ ಆಪ್ತ ವೈದ್ಯ ಪರಮೇಶ್ ಮತ್ತು ತಂಡ. ಶ್ರೀಗಳ ಉಸಿರಾಟ ಮತ್ತು ರಕ್ತದ ಒತ್ತಡದಲ್ಲಿ ಸ್ವಲ್ಪ ಏರುಪೇರು ಕಂಡುಬಂದಿರುವಂತದ್ದು. ಹಳೆ ಮಠದಲ್ಲೇ ಶ್ರೀಗಳಿಗೆ ಚಿಕಿತ್ಸೆಯನ್ನ ಹೀಗಾಗಿ ಮುಂದುವರಿಸಲಾಗಿದೆ. ಆಪ್ತ ವೈದ್ಯ ಡಾಕ್ಟರ್ ಪರಮೇಶ ನೇತೃತ್ವದಲ್ಲಿ ಚಿಕಿತ್ಸೆ ಮುಂದುವರೆದಿದೆ. ಇದರ ಜೊತೆಗೆ ಮುಂಜಾಗ್ರತಾ ಕ್ರಮವಾಗಿ ಮಠದ ಸುತ್ತ ಬಿಗಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿರುವಂತದ್ದು. ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಯಾಕಂದ್ರೆ ಅಲ್ಲಿ ಸಮಸ್ಯೆಯಾಗಬಹುದು ನಿಯಂತ್ರಣ ಅನ್ನುವಂತಹ ನಿಟ್ಟಿನಲ್ಲಿ ಶ್ರೀಗಳು ಚೇತರಿಸಿಕೊಳ್ತಾ ಇದ್ದಾರೆ. ಅವರ ಉಸಿರಾಟ ಕೂಡ ಸಹಜ ಉಸಿರಾಟದ ಅವಧಿ ವಿಸ್ತರಣೆಯಾಗ್ತಾ ಇದೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದ್ದಂತಹ ಬೆನ್ನಲ್ಲೇ ಈಗ ಮತ್ತೆ ಅವರ ಆರೋಗ್ಯದಲ್ಲಿ ಏರುಪೇರಾಗಿದೆ. ಅವರ ಉಸಿರಾಟ ಮತ್ತು ರಕ್ತದ ಒತ್ತಡದಲ್ಲಿ ಸ್ವಲ್ಪ ಏರುಪೇರು ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ ಅವರ ಆಪ್ತ ವೈದ್ಯ ಡಾಕ್ಟರ್ ಪರಮೇಶ್ ಮತ್ತು ತಂಡದವರು. ಹಳೆ ಮಠದಲ್ಲೇ ಶ್ರೀಗಳಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಜೊತೆಗೆ ಮಠದಲ್ಲಿ ಹೈ ಅಲರ್ಟ್, ಮಠದ ಸುತ್ತಮುತ್ತ ಬಿಗಿ ಪೊಲೀಸ್ ಭದ್ರತೆಯನ್ನ ಹೆಚ್ಚಿಸಲಾಗಿರುವಂತದ್ದು. ಇದು ಭಕ್ತರ ಆತಂಕವನ್ನ ಕೂಡ ಹೆಚ್ಚಿಸಿದೆ. ತುಮಕೂರು ನಗರದಾದ್ಯಂತ ಪೊಲೀಸ್ ಕಣ್ಗಾವಲನ್ನ ಹೆಚ್ಚಿಸಿರುವಂತದ್ದು. ಭದ್ರತೆಯಲ್ಲಿ ದಿಢೀರ್ ಹೆಚ್ಚಳ ಆಗಿರೋದು ಭಕ್ತರಲ್ಲಿ ಆತಂಕಕ್ಕೆ ಕಾರಣ ಆಗಿದೆ. ಬ್ಯಾರಿಕೇಡ್ಗಳನ್ನ ಹಾಕಿ ಸಾರ್ವಜನಿಕರ ಪ್ರವೇಶಕ್ಕೆ ಕೂಡ ನಿರ್ಬಂಧವನ್ನ ಹೇರಲಾಗಿದೆ. ಚಿಕಿತ್ಸೆಯಲ್ಲಿ ಹೆಚ್ಚಳ ಜೊತೆಗೆ ಅವರ ಆರೋಗ್ಯದಲ್ಲಿ ಕೊಂಚ ಏರುಪೇರು ಕಂಡು ಬಂದಂತಹ ಹಿನ್ನೆಲೆಯಲ್ಲಿ ಅವರಿಗೆ ಮಠದಲ್ಲೇ ಚಿಕಿತ್ಸೆಯನ್ನ ಮುಂದುವರಿಸಲಾಗ್ತಾ ಇದೆ. ಹಾಗೆ ಹೈ ಅಲರ್ಟ್, ಮಠದ ಸುತ್ತಮುತ್ತ ಬಿಗಿ ಭದ್ರತಾ ವ್ಯವಸ್ಥೆಯಲ್ಲಿ ಇದ್ದಕ್ಕಿದ್ದಂತೆ ಹೆಚ್ಚಳವನ್ನ ಮಾಡಿರುವಂತದ್ದು ಭಕ್ತರಲ್ಲೂ ಕೂಡ ಆತಂಕ ಹೆಚ್ಚಳಕ್ಕೆ ಕಾರಣ ಆಗಿದೆ. ಬ್ಯಾರಿಕೇಡ್ಗಳನ್ನು ಹಾಕಿ ಸಾರ್ವಜನಿಕರ ಪ್ರವೇಶಕ್ಕೆ ಕೂಡ ನಿರ್ಬಂಧ ಹೇರಲಾಗಿದೆ. ಅಲ್ಲಿ ಮಕ್ಕಳಿರ್ತಾರೆ, ಜೊತೆಗೆ ಚಿಕಿತ್ಸೆ ಕೂಡ ನೀಡಲಾಗ್ತಾ ಇರುವಂತದ್ದು ಶ್ರೀಗಳಿಗೆ. ಈ ಹಿನ್ನೆಲೆಯಲ್ಲಿ ಸಮಸ್ಯೆಗಳಾಗಬಾರದು, ನಿಯಂತ್ರಣ ಕಷ್ಟಕರ ಆಗಬಾರದು ಅನ್ನುವಂತಹ ದೃಷ್ಟಿಯಲ್ಲಿ ಸುತ್ತಮುತ್ತ ಬಿಗಿ ಪೊಲೀಸ್ ಭದ್ರತೆ ಜೊತೆಗೆ ಸಾರ್ವಜನಿಕರ ಪ್ರವೇಶಕ್ಕೆ ನಿರ್ಬಂಧ ಹೇರಲಾಗಿದೆ. ಶ್ರೀಗಳು ಹೇಗಿದ್ದಾರೆ ಅನ್ನೋದನ್ನ ನೋಡುವಂತಹ ಕಾತರ ಖಂಡಿತವಾಗಿಯೂ ಅವರ ಭಕ್ತಾದಿಗಳಲ್ಲಿ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಹೆಚ್ಚಿಸಲಾಗಿದೆ ಭದ್ರತೆಯನ್ನ. ಈ ಕುರಿತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಹಾಂತೇಶ್. ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹಾಂತೇಶ್, ಸದ್ಯದ ಅಪ್ಡೇಟ್ಸ್ ಏನು? ಈಗ ಸದ್ಯಕ್ಕೆ ಮಠದ ಚಿತ್ರಣ ತಾವು ಕೊಡೋದಾದ್ರೆ? ಪ್ರತಿಮಾ, ಏನು ಸದ್ಯ ಶ್ರೀಗಳಿಗೆ ಏನು ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರುವಂತದ್ದು, ಅವರ ಆರೋಗ್ಯದಲ್ಲಿ ಸಾಕಷ್ಟು ಏನು ಹೃದಯ ಬಡಿತ ಆಗಿರ್ಬೋದು ಅಥವಾ ಉಸಿರಾಟ ಆಗಿರ್ಬೋದು, ಇದೆಲ್ಲವೂ ಕೂಡ ಒಂದಷ್ಟು ವ್ಯತ್ಯಾಸ ಇದೆ. ಮತ್ತೆ ಎಲ್ಲಾ ಪ್ಯಾರಾಮೀಟರ್ಸ್ಗಳಿಗೂ ಕೂಡ ಏನು ಆ ಒಂದು ಕೆಲಸ ನಿರ್ವಹಿಸುವಂತದ್ರಲ್ಲಿ ಕಡಿಮೆ ಆಗಿದೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿರುವಂತದ್ದು. ಹೀಗಾಗಿ ಶ್ರೀಗಳಿಗೆ ನಿರಂತರವಾದಂತಹ ಚಿಕಿತ್ಸೆನ ಮಠದ ಅವರ ಕೊಠಡಿಯಲ್ಲೇ ನಿರಂತರವಾಗಿ ನೀಡಲಾಗ್ತದೆ. ಜೊತೆಗೆ ಮಠದಲ್ಲಿ ಏನು ಒಂದು ಭದ್ರತೆಗಳನ್ನ ಮಾಡಲಾಗಿದೆ. ಸಾಕಷ್ಟು ಪೊಲೀಸರು ಆಗಮಿಸಿ ಅವರಿಗೆ ಏನೋ ಒಂದು ನಿರಂತರವಾದಂತಹ ಭದ್ರತೆ ಕೊಡ್ತಾ ಇರೋಂಥದ್ದು. ಪ್ರತಿಮಾ, ಎಸ್ ಮಹಾಂತೇಶ್, ಆದ್ರೆ ವೈದ್ಯರ ತಂಡ ಇರ್ಬೋದು ಅಥವಾ ಮಠದ ಕಡೆಯಿಂದ ಅಧಿಕೃತವಾಗಿ ಏನಾದ್ರೂ ಮಾಹಿತಿಗಳು ಸಿಗ್ತಾ ಇದೆಯಾ? ಮಾಧ್ಯಮಕ್ಕಾದ್ರೂ ಏನಾದ್ರೂ ಮಾತುಕತೆಯನ್ನ ಆಡ್ಲಿಕ್ಕೆ ಅವರು ಮುಂದಾಗ್ತಾ ಇದ್ದಾರಾ ಹೇಗೆ? ಯಾಕಂದ್ರೆ ಎಲ್ಲೋ ಒಂದು ಕಡೆ ಭಕ್ತಾದಿಗಳಲ್ಲಿ ಈ ಭದ್ರತಾ ಸಂಖ್ಯೆನ ಹೆಚ್ಚಿಸುವಂತದ್ದು ಇದನ್ನ ನೋಡ್ತಾ ಇದ್ದಾಗ ಕೊಂಚ ಆತಂಕ ಮನೆ ಮಾಡುತ್ತೆ ಸಹಜವಾಗಿ. ಹಾಗಾಗಿ ಅಲ್ಲಿಂದ ಏನಾದ್ರೂ ಸ್ಪಷ್ಟನೆ ಸಿಗ್ತಾ ಇದೆಯಾ? ಏನು ಮಠದವರು ಸದ್ಯ ನಮಗೆ ನೀಡಿರೋ ಮಾಹಿತಿ ಪ್ರಕಾರ ಶ್ರೀಗಳ ಆರೋಗ್ಯದಲ್ಲಿ ಏರುಪೇರು ಆಗಿರುವಂತದ್ದು. ಹಾಗಾಗಿ ಶ್ರೀಗಳಿಗೆ 111 ವರ್ಷ ಇದರಿಂದ ಅವರ ಒಂದು ಸಣ್ಣ ಏರುಪೇರು ಕೂಡ ಏನ್ ಬೇಕಾದ್ರೂ ಅಥವಾ ಒಂದು ಗಂಭೀರವಾದಂತಹ ಆರೋಗ್ಯ ಸ್ಥಿತಿಯನ್ನ ನಿರ್ಮಾಣ ಆಗ್ಬೋದು. ಅದರಿಂದ ಒಂದು ಚಿಕಿತ್ಸೆಯನ್ನ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಾ ರೀತಿಯಾದಂತಹ ಚಿಕಿತ್ಸೆಯನ್ನ ಮಾಡ್ಲಾಗ್ತಿದೆ. ಒಳಗಡೆನೆ ಕೂಡ ಅವರಿಗೆ ಸಕಲ ಅವ್ರ ಕೊಠಡಿಯಲ್ಲಿ ಈಗಾಗಲೇ ಸಾಕಷ್ಟು ಏನು ವ್ಯವಸ್ಥೆಗಳನ್ನ ಮಾಡ್ಕೊಳ್ಳಾಗಿದೆ. ಏನು ಅವರ ಒಂದು ಏನು ICU ನಲ್ಲಿ ಇರುವಂತಹ ಎಲ್ಲಾ ರೀತಿಯಾದಂತಹ ಉಪಕರಣಗಳು ಅವರ ಕೊಠಡಿಯಲ್ಲಿ ಇದ್ದಾವೆ. ಅಲ್ಲಿ ಅವ್ರಿಗೆ ನಿರಂತರವಾದಂತಹ ಚಿಕಿತ್ಸೆ ನೀಡಲಾಗ್ತದೆ. ಈಗಾಗಲೇ ಕುತ್ತಿಗೆ ಉಸಿರಾಟವನ್ನು ಕೂಡ ಏನು ಇರುವಂತದ್ದು. ಜೊತೆಗೆ ಕೆಲವೊಂದು ಬಾರಿ ಅವರು ಸಹಜ ಉಸಿರಾಟವನ್ನು ಮಾಡ್ತಿದ್ದಾರೆ. ಒಟ್ಟಾರೆ ಶ್ರೀಗಳು ಸ್ವಲ್ಪ ಆರೋಗ್ಯ ಒಂಚೂರು ಏನು ವ್ಯತ್ಯಾಸ ಆಗಿರುವಂತದ್ದು ಅದು ಕೂಡ ಏನು ಆತಂಕಕ್ಕೆ ಕಾರಣ ಅನ್ನೋ ಒಂದು ಮಾತು ಮಠದ ಮೂಲಗಳು ಸಿಕ್ಕಿರುವಂತದ್ದು. ಜೊತೆಗೆ ಈಗಾಗಲೇ ಭದ್ರತೆಗಳನ್ನ ಮಾಡಲಾಗಿದೆ. ಅದರಲ್ಲೂ ವಿಶೇಷವಾಗಿ ಏನ್ ತುಮಕೂರಲ್ಲಿ ಇರುವಂತಹ ಎಲ್ಲಾ ಸಿದ್ಧಗಂಗಾ ಮಠಕ್ಕೆ ಬರುವಂತಹ ಎಲ್ಲಾ ರಸ್ತೆಯಲ್ಲಿ ಕೂಡ ಬ್ಯಾರಿಕೇಡ್ಗಳನ್ನ ಹಾಕಿ ಬರುವಂತಹ ವಾಹನಗಳನ್ನ ಅಲ್ಲಲ್ಲೇ ತಡೆದು ಕೆಲವೊಂದು ವಾಹನಗಳನ್ನ ಮಾತ್ರ ಏನು ಅವಶ್ಯಕತೆ ಮತ್ತು VIP ವಾಹನಗಳನ್ನ ಮಾತ್ರ ಒಳಗಡೆ ಬಿಡಲಾಗ್ತಿದೆ. ಈ ರೀತಿಯಾದಂತಹ ಭದ್ರತೆ ಏನು ಸಿದ್ಧಗಂಗಾ ಮಠದ ಸುತ್ತಮುತ್ತ ಇರುವಂತದ್ದು. ಪ್ರತಿಮಾ,
ಎಸ್ ಮಹಂತೇಶ್, ಹಾಗೇನೆ ಈಗ ಇವತ್ತು ಯಾರು ಗಣ್ಯರು ಭೇಟಿ ಕೊಡುವಂತಹ ಸಾಧ್ಯತೆಗಳಿದೆ ಅಥವಾ ಸರ್ಕಾರದ ಕಡೆಯಿಂದ ಸಚಿವರುಗಳಾಗ್ಲಿ ಅಥವಾ ಅಧಿಕಾರಿಗಳಾಗ್ಲಿ ಯಾರಾದ್ರೂ ಅಲ್ಲಿ ಇದ್ದಾರಾ ಅಥವಾ ಬರುವಂತವರಿದ್ದಾರಾ, ಹೇಗೆ? ಪ್ರತಿಮಾ, ಈಗಾಗಲೇ ನಿನ್ನೆ ಕೂಡ ಏನು BS ಯಡಿಯೂರಪ್ಪ ಕೂಡ ಏನು ಮಠಕ್ಕೆ ಭೇಟಿದ್ರು ಮತ್ತು ಸುತ್ತೂರು ಶ್ರೀಗಳು ಮಠಕ್ಕೆ ನೀಡಿದ್ರು, ಮತ್ತೆ ಅಂಬೇಡ್ಕರ್ ಮೊಮ್ಮಗಳು ಕೂಡ ಏನು ಮಠಕ್ಕೆ ಭೇಟಿ ನೀಡಿದ್ರು. ಹಾಗಾಗಿ ಸಾಕಷ್ಟು ಏನು VIP ಕೂಡ ಮಠಕ್ಕೆ ಭೇಟಿ ನೀಡಿ ಒಂದು ಶ್ರೀಗಳ ಆರೋಗ್ಯ ಹೇಗಿದೆ ಅನ್ನೋದ್ರ ಬಗ್ಗೆ ಮತ್ತೆ ಅವರ ದರ್ಶನ ಪಡೆದು ಅವರ ಆಶೀರ್ವಾದವನ್ನ ಪಡೆದು ಶ್ರೀಗಳ ಆರೋಗ್ಯ ಯಾವ ರೀತಿ ಇದೆ ಅನ್ನೋದು ಕೂಡ ಏನು ಮಾಹಿತಿಯನ್ನ ನೋಡಿದ್ರು. ಅದೇ ರೀತಿಯಾಗಿ ಈಗ ಇವತ್ತು ಕೂಡ ಸಾಕಷ್ಟು ಭಕ್ತರು ಅಥವಾ VIP ಬರುವಂತಹ ನಿರೀಕ್ಷೆ ಇದೆ. ಏನು ಒಂದು ಎಲ್ಲಾ ರೀತಿಯ ಏನೋ ಒಂದು ಸಾಕಷ್ಟು ಏನಾದ್ರು ವ್ಯತ್ಯಾಸಗಳದ್ದು ಆಗಿದ್ದೇ ಆದ್ರೆ ಏನಾದ್ರು ಅದೇ ಸರ್ಕಾರದ ಮಟ್ಟದಲ್ಲಿರುವಂತಹ ಅಧಿಕಾರಿಗಳಾಗಿರ್ಬೋದು ಮತ್ತೆ VIP ಜೊತೆಗೆ ಎಲ್ಲಾ ಪಕ್ಷದ ಮುಖಂಡರುಗಳಿರ್ಬೋದು ಬಹುತೇಕ ಜನರು ಬರುವಂತಹ ನಿರೀಕ್ಷೆ. ಯಾಕಂದ್ರೆ ಶ್ರೀಗಳು ಇಡೀ ದೇಶಕ್ಕೆ ಆ ದೇಶದ ಆಸ್ತಿ, ಅವರು ಒಂದು ಏನೋ ಅವರ ಸಾಧನೆ ಅದೆಲ್ಲವೂ ಕೂಡ ತುಂಬಾ ಅಗಣ್ಯವಾದದ್ದು ಮತ್ತೆ ಜಾಸ್ತಿ ಆದಂತದ್ದು. ಆ ಒಂದು ಸಾಧನೆಗೆ ಎಲ್ರೂ ಕೂಡ ಎಷ್ಟೇ ಅವ್ರ ಗೌರವ ಆಗಲಿ ನಮನ ಸಲ್ಲಿಸಿದ್ರು ಕಡಿಮೆ ಆಗಿರುವಂತದ್ದು. ಹಾಗಾಗಿ ಸಾಕಷ್ಟು ಗಂಡು ಮಠಕ್ಕೆ ಬರುವಂತ ಸಾಧ್ಯತೆ ಹೆಚ್ಚಳ ಆಗಿದೆ. ಪ್ರತಿಮಾ, ಥ್ಯಾಂಕ್ಸ್ ಮಹಂತೇಶ್ ತಮ್ಮೆಲ್ಲ ಮಾಹಿತಿಗೆ.